ಕಿವಾ ಇಂಡಸ್ಟ್ರೀಸ್ ದ್ವಾರಾ ಕಿವಾ ಗೋಲ್ಡ್ ತುಳಸಿ ಡ್ರಾಪ್ಸ್ ಬೆನಿಫಿಟ್ಸ್ ಬಗ್ಗೆ ಪರಿಚಯಿಸುತ್ತೀನಿ. My dear friends, don't forget to share maximum people, lot of people struggling how to be healthy. ಕಿವಾ ಗೋಲ್ಡ್ ತುಳಸಿ ಡ್ರಾಪ್ಸ್ ಎಲ್ಲರಿಗೂ ಬಹಳ ಇಂಪಾರ್ಟೆಂಟ್ ಆಗಿದೆ. ಕಿವಾ ಇಂಡಸ್ಟ್ರೀಸ್ ಹೆಲ್ತ್ ಪ್ರಾಡಕ್ಟ್ ಅಲ್ಲಿ ಟಾಪ್ ಅಲ್ಲಿ ಕಂಡು ಬಂದಿದೆ. ಒಂದು ಅಗ್ರಸ್ಥಾನವನ್ನು ಹೆಸರು ತಲುಪಿದೆ. ಕಿವಾ ಗೋಲ್ಡ್ ತುಳಸಿ ಡ್ರಾಪ್ಸ್ ವಿಶೇಷ ಗಿಡಮೂಲಿಕೆಗಳಿಂದ ಸಮೃದ್ಧವಾಗಿರುವ ಅದ್ಭುತ ಆಯುರ್ವೇದದ ಉತ್ಪನ್ನವಾಗಿದೆ. ಗಿಡಮೂಲಿಕೆಗಳ ಮಿಶ್ರಣವನ್ನು ಹೊಂದಿದೆ. ಇದು ಜೀವಿತವಾದಿಯನ್ನು ಹೆಚ್ಚಿಸುತ್ತವೆ. ಸ್ನೇಹಿತರೆ, ಅದರಿಂದ ತುಳಸಿಗೆ ಸಾಮಾನ್ಯವಾಗಿ ಜೀವನದ ಅಮೃತ ಎಂದು ಕರೆಯುತ್ತಾರೆ. ತುಳಸಿ ಏಕೆ ಇಷ್ಟು ಅದ್ಭುತವಾಗಿದೆ? ಇದನ್ನು ನೇಚರ್ ಆಫ್ ಮದರ್ ಮೆಡಿಸನ್ ಎಂದು ಕರೆಯುತ್ತಾರೆ. ಕಿವಾ ಗೋಲ್ಡ್ ತುಳಸಿ ಡ್ರಾಪ್ಸ್ ಚಿನ್ನದ ಸರದಿಂದ 5 ರೀತಿಯ ತುಳಸಿ ಸರವನ್ನು ಹೊಂದಿದೆ. ಓಸಿಮಮ್ ಕ್ಯಾನಮ್, ಓಸಿಮಮ್ ಗ್ರಾಟಿಸಿಮಮ್, ಓಸಿಮಮ್ ಸ್ಯಾಂಕ್ಟಮ್, ಓಸಿಮಮ್ ಬ್ಯಾಸಿಲಿಕಮ್ ಮತ್ತು ಓಸಿಮಮ್ ಕೊರೋಫೈಲ್ಟಮ್. ಕಿವಾ ಗೋಲ್ಡ್ ತುಳಸಿಯು ಶಕ್ತಿಯುತವಾದ ವಿರೋಧಿ ರಕ್ಷಣಾತ್ಮಕ ಗುಣಗಳನ್ನು ಹೊಂದಿದೆ. ಸ್ನೇಹಿತರೆ, ಇದರಲ್ಲಿ ಆಂಟಿಆಕ್ಸಿಡೆಂಟ್, ಆಂಟಿ ಏಜಿಂಗ್, ಆಂಟಿ ಬ್ಯಾಕ್ಟೀರಿಯಲ್, ಆಂಟಿವೈರಲ್, ಆಂಟಿಸೆಪ್ಟಿಕ್, ಆಂಟಿಫ್ಲೂ, ಆಂಟಿಟಾಕ್ಸಿನ್, ಆಂಟಿ ಇನ್ಫ್ಲಮೇಟರಿ, ಆಂಟಿಬಯೋಟಿಕ್ನ ವಿಶೇಷ ಚಿನ್ನದ ಸರವು ಆಯುರ್ವೇದದ ಔಷಧವಾಗಿದೆ. ಇದು ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ದೀರ್ಘಾವಧಿಯ ಜೀವನವನ್ನು ಒದಗಿಸುತ್ತದೆ. ಸ್ನೇಹಿತರೆ, ಇದನ್ನು ಕ್ವೀನ್ ಆಫ್ ಹರ್ಬ್ಸ್ ಎಂದು ಕರೆಯುತ್ತಾರೆ. ಚಿನ್ನದ ಸರವನ್ನು ಇತರ ಗಿಡಮೂಲಿಕೆಗಳಿಂದ ಬೆರೆಸಿದ್ದಾಗ ಅದು ಅವುಗಳ ಸಾಮರ್ಥ್ಯವನ್ನು ಹೆಚ್ಚಿಸುತ್ತವೆ ಮತ್ತು ರೋಗಗಳ ವಿರೋಧ ದೇಹವನ್ನು ರೋಗ ನಿರೋಧಕವಾಗಿಸುತ್ತದೆ. ಸ್ನೇಹಿತರೆ, ಆಯುರ್ವೇದದ ಪ್ರಕಾರ ಗೋಲ್ಡ್ ಎಸೆನ್ಸ್ ಒಳ್ಳೆ ತಂತ್ರದ ಟಾನಿಕ್ ಆಗಿದೆ. ಸಂಪೂರ್ಣ ಆರೋಗ್ಯವನ್ನು ಹೆಚ್ಚಿಸುತ್ತವೆ. ಇದು ಮೆಮೊರಿ ಹೆಚ್ಚಿಸುತ್ತವೆ, ಚರ್ಮವನ್ನು ಯುವ ಮಾಡುತ್ತವೆ ಮತ್ತು ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯಾಗುತ್ತದೆ. ಸ್ನೇಹಿತರೆ, ಇದರ ಬೆನಿಫಿಟ್ಸ್: ವಿಶೇಷ ವಸ್ತುಗಳನ್ನು ಟಾಕ್ಸಿನ್ಸ್ ತೆಗೆದುಹಾಕುತ್ತದೆ, ದೇಹದ ಪೋಷಕಾಂಶಗಳನ್ನು ಒದಗಿಸುತ್ತದೆ, ಇಮ್ಯೂನ್ ಸಿಸ್ಟಮ್ ಅನ್ನು ಬಲಪಡಿಸುತ್ತದೆ, ಬ್ಯಾಕ್ಟೀರಿಯಾ, ವೈರಸ್, ಫ್ಲೂ, ಕೋಲ್ಡ್, ಫೀವರ್, ಕಾಫ್, ಥ್ರೋಟ್ ಇನ್ಫೆಕ್ಷನ್ ಇಂದ ಕಡಿಮೆ ಮಾಡುತ್ತವೆ, ರಕ್ತವನ್ನು ಶುದ್ಧಗೊಳಿಸುತ್ತವೆ, ಶಕ್ತಿಯನ್ನು ಹೆಚ್ಚಿಸುತ್ತವೆ, ಮೆಟಬಾಲಿಸಮ್ ಹೆಚ್ಚಿಸುತ್ತವೆ, ಒತ್ತಡ ಮತ್ತು ಆತಂಕವನ್ನು ನಿವಾರಿಸುತ್ತವೆ. ಸ್ನೇಹಿತರೆ, ಪ್ರಮಾಣ ಪತ್ರ: ಕಿವಾ ಗೋಲ್ಡ್ ತುಳಸಿ ಡ್ರಾಪ್ಸ್ಗೆ ಹಲಾಲ್ ಮತ್ತು ಕೋಶರ್ ಸರ್ಟಿಫೈಡ್ ಆಗಿದೆ. ಇದಲ್ಲದೆ ಅಂತಾರಾಷ್ಟ್ರೀಯ GMP ಪ್ರಕಾರ ಸಿದ್ಧಪಡಿಸಲಾಗಿದೆ. ಹೇಗೆ ಬಳಸಬೇಕು? 10 ಡ್ರಾಪ್ಸ್ ಬೆಳಗ್ಗೆ ಮತ್ತು ಸಂಜೆ. ಗಾಜಿನ ಗ್ಲಾಸ್ನಲ್ಲಿ ಮಾತ್ರ ಬಿಸಿ ನೀರಿನಲ್ಲಿ ಬಳಸಿ. ಉತ್ತಮ ಫಲಿತಾಂಶಕ್ಕಾಗಿ 6 ರಿಂದ 12 ತಿಂಗಳವರೆಗೆ ಬಳಸಿ. ಗಾಡ್ ಬ್ಲೆಸ್ ಯು ಆ್ಯಂಡ್ ಟೇಕ್ ಕೇರ್. ಧನ್ಯವಾದ.